ಇವತ್ತು ಅನಿಲ್ ಶಾವ್ಗೆ ಮಾಡಿ ತೋರಿಸ್ತಿದ್ದಾರೆ ಅಮ್ಮ ಹೀಗೆ ಬರುತ್ತೆ ಸೊ ರೆಡಿಮೇಡ್ ಇದು ಆಕ್ಚುಲಿ ಇದು ರವಾದು ಸೊ ಇದನ್ನ ನಮ್ಮ ಮಮ್ಮಿ ಹೇಗೆ ಮಾಡ್ತಾರೆ ಅನ್ನೋದನ್ನ ಪ್ರಿಪೇರ್ ಮಾಡೋದನ್ನ ತೋರಿಸ್ತೀನಿ ವೆರಿ ಸಿಂಪಲ್ ಕ್ವಿಕ್ ಆಗಿ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಸೊ ಆಲ್ರೆಡಿ ನಾನು ಇದು ಆಲ್ಮೋಸ್ಟ್ 450 ಗ್ರಾಮ್ಸ್ ಇದೆ ಇದರಲ್ಲಿ ಅರ್ಧನೇ ಹಾಕ್ತಿದ್ದಾರೆ ಮೂರು ಜನಕ್ಕೆ ಮಾತ್ರ ಸೊ ಆಲ್ರೆಡಿ ಒಂದು ಸ್ವಲ್ಪ ನೀರು ಬಾಯ್ಲ್ ಮಾಡೋಕೆ ಇಟ್ಟಿದ್ದಾರೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ದಾರೆ ಇದಕ್ಕೆ ಒಂಚೂರು ಆಯಿಲ್ ಹಾಕಿದ್ದಾರೆ ಬಿಕಾಸ್ ಅದು ಸ್ಟಿಕ್ಕಿ ಸ್ಟಿಕ್ಕಿ ಆಗಬಾರದು ಅನ್ನೋದಕ್ಕೋಸ್ಕರ ಮತ್ತೆ ಫ್ರೆಂಡ್ಸ್ ಮೇನ್ ಕುಕ್ಕರ್ ಸ್ಟಾರ್ಟ್ ಆಯ್ತು ನಾಲ್ಕು ಜನಕ್ಕೋಸ್ಕರ ಮಾಡ್ಕೊಂತಿದ್ದೀವಿ ನಾವು ಅರ್ಧ ಹಾಕ್ತಾರೆ ಆಲ್ಮೋಸ್ಟ್ ಒಂದು 250 ಗ್ರಾಮ್ಸ್ನ ಒಂದು 250 ಗ್ರಾಮ್ಸ್ ಹಾಕ್ತೀವಿ ಸೊ ಇದೊಂದು ಎಷ್ಟೊತ್ತು ಆಗ್ಬೇಕಮ್ಮ ಬೇಯಕ್ಕೆ ಒಂದು 2 ಮಿನಿಟ್ಸ್ ಟು ತ್ರೀ ಮಿನಿಟ್ಸ್ ಒಂದು 4 ಮಿನಿಟ್ಸ್ ಇರಬೇಕು ಸೊ ಒಂದು 4 ಮಿನಿಟ್ಸ್ ಇದನ್ನ ಬೇಯಿಸ್ಕೋಬೇಕು ಸೊ ನೀರು ಇಟ್ಕೊಂಡಿದ್ದೀನಿ ನಾನು ಸಪರೇಟ್ ಆಗಿ ಸೊ ಒನ್ಸ್ ಇದನ್ನ ಸೋದಿಸ್ಕೊಂಡಿದ್ದ ನಂತರ ನಾನು ಒಂದು ಸ್ವಲ್ಪ ನಾರ್ಮಲ್ ವಾಟರ್ ನಾಟ್ ಕೋಲ್ಡ್ ವಾಟರ್ ಅಂದರೆ ತುಂಬ ಕೋಲ್ಡ್ ಇಲ್ಲ ನಾರ್ಮಲ್ ವಾಟರ್ನ ಪೋರ್ ಮಾಡ್ತೀನಿ ಬಿಕಾಸ್ ಅದು ಪೇಸ್ಟ್ ಆಗಲ್ಲ ಸೊ ಇಟ್ ವಿಲ್ ಬಿ ಸಪ್ರೇಟ್ ಆಗೇ ಇರುತ್ತೆ ಶಾಕ್ಗೆ ಸೊ ಹೀಗೆ ಸ್ವಲ್ಪ ತಣ್ಣೀರು ಹಾಕಿ ಆರಿಸ್ಕೊಂತಾರೆ ಸೊ ಗಂಜಿ ಎಲ್ಲ ಹೋಗ್ಬಿಡತ್ತಲ್ವಾ ಸೊ ಹಾಗಾಗಿ ಪೇಸ್ಟ್ ಆಗಲ್ಲ ಅದು ಇಂಗು ಹಾಕಿದ್ದೀನಿ ಎಷ್ಟು ಸ್ಪೂನ್ ಎಣ್ಣೆ ಹಾಕಿದ್ಯಾ 3 ಟೇಬಲ್ ಸ್ಪೂನ್ ಹಾಕಿ 3 ಟೇಬಲ್ ಸ್ಪೂನ್ ಎಣ್ಣೆ ಇಂಗು ಜೀರಿಗೆ ಉದ್ದಿನ ಬೇಳೆ ಕಡಲೆಬೇಳೆ ಸಾಸಿವೆ ಒಂಚೂರು ಅರಶಿನ ಹಾಕ್ತೀನಿ ಆಮೇಲೆ ಇಲ್ಲಿ ಒಗ್ಗರಣೆಗೆ ಎರಡು ಕ್ಯಾರೆಟ್ ತುಟ್ಟಿಟ್ಕೊಂಡಿದ್ದೀನಿ ಎರಡು ಈರುಳ್ಳಿ ಸಣ್ಣ ಕುದ್ದು ಕೆಚ್ಚಿದ್ದೀನಿ ಒಂದು ಸ್ವಲ್ಪ ಕರಿವೆಸೊಪ್ಪು ಹಸಿಮೆಣಸಿನ್ಕಾಯಿ ಎಷ್ಟು ಹಾಕಿದ್ಯಮ್ಮ ನಾಲ್ಕು ಸ್ವಲ್ಪ ಕಡಲೆ ಬೀಜನ ಹಾಕಿ ಮತ್ತು ಮೊದಲು ಸಿಕ್ಕಾದ್ರೆ ಚೆನ್ನಾಗಿರ್ತದೆ ಬೇಕಿದ್ದವ್ರು ಗೋಡಂಬಿ ಕೂಡ ಹಾಕೋಬೋದು ನಮ್ಮ ಮನೇಲಿ ಮಕ್ಕಳು ತಿನ್ನಲ್ಲ ಗೋಡಂಬಿ ಅದಕ್ಕೆ ಕಡಲೆಗದ್ದೆ ನೀರಿಗೂ ಉಪ್ಪು ಹಾಕಿದರೆ ಮೇಲೇನೋ ಒಂಚೂರು ಉಪ್ಪು ಹಾಕ್ತೀನಿ ಈರುಳ್ಳಿ ಬೇಗ ಆಗುತ್ತೆ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಯಾಕಂದರೆ ಆಲ್ರೆಡಿ ನಾವು ಶಾವಿಗೆ ಬೇಯಿಸ್ಕೋಬೇಕಾದ್ರೆ ಹಾಕಿರ್ತೀವಲ್ಲ ಆಮೇಲೆ ಜಾಸ್ತಿ ಆಗ್ಬಿಡುತ್ತೆ ಕ್ಯಾರೆಟ್ ಹಾಕ್ತಾ ಇದ್ದೀನಿ ಸ್ವಲ್ಪ ಹಾಕಿದ್ದೀನಿ ಇವಾಗ ಇದಕ್ಕೆ ನಿಂಬೆಹಣ್ಣು ಹಾಕ್ಬಿಡ್ತೀನಿ ಯಾಕಂದರೆ ಸೆಂಟ್ಗೆ ಸ್ವಲ್ಪ ಸೇರ್ಕೋಬೇಕಲ್ಲ ಆಮೇಲೆ ಹಾಕಿದ್ರೆ ಕಲ್ಸೋದು ಕಷ್ಟ ಆಗುತ್ತೆ ಒಗ್ಗರಣೆಗೆ ಹಾಕ್ಕೊಂಡಿರ್ತೀನಿ ಆಮೇಲೆ ಸ್ವಲ್ಪ ತೆಂಗಿನ ಪುರಿ ಕೂಡ ಇಟ್ಕೊಂಡಿದ್ದಾರೆ ಆಮೇಲೆ ಹಾಕಲ್ಲ ಎಲ್ಲ ಹಾಕಿ ಕಾಲು ಕೊಟ್ಟಿರ್ತೀನಿ ಸೊ ಈಸಿ ರೆಸಿಪಿ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಬ್ರೇಕ್ಫಾಸ್ಟ್ಗೆ ಇಲ್ಲ ಸಂಜೆ ಟೀ ಟೈಮ್ಗೆ ನೋಡಿ ಹಿಂಗೆ ನೋಡಿ ಎಷ್ಟು ಉದ್ರಿದ್ರು ತಣ್ಣೀರು ಹಾಕ್ಬಿಟ್ರೆ ಬೇಯಿಸ್ಕೊಂಡು ಎಷ್ಟು ಉದ್ರಿದ್ರು ಬರುತ್ತೆ ಟೇಸ್ಟ್ ಥರ ಆಗಲ್ಲ Thank you.
ಸೋಸಿಕೆ ಹಾಕ್ತೀನಿ. ನೋಡಕ್ಕೆ ಎಷ್ಟು ಕಲರ್ಫುಲ್ ಆಗಿರುತ್ತೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ ಮತ್ತು ರುದ್ರುದ್ರಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೀವು ಕೂಡ. 10 ಮಿನಿಟ್ಸ್ನಲ್ಲಿ ಕ್ವಿಕ್ ಆಗಿ ಆಗುವಂಥ ರೆಸಿಪಿ. ಮೈ ಸೌಟ್ ಹೊತ್ತು ಲೆಫ್ಟ್ ಹ್ಯಾಂಡ್ ಕೆಲವರು ಟೊಮೆಟೊ ಕೂಡ ಹಾಕ್ತಾರೆ. ಟೊಮೆಟೊ ಹಾಕೋರು ಲೆಮನ್ನ ಆ್ಯಡ್ ಮಾಡಲ್ಲ. ಸೊ ಅಮ್ಮ ಇಲ್ಲಿ ಟೊಮೆಟೊನ ಸ್ಕಿಪ್ ಮಾಡಿ ನಾವು ಲೆಮನ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಆಯಿತು ಫ್ರೆಂಡ್ಸ್, ನೋಡಿ ಸೊ ಎಲ್ಲೂ ಕೂಡ ಬ್ರೇಕ್ ಆಗಿಲ್ಲ, ಉದ್ರುದ್ರಾಗಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಕೂಡ. ಸೊ ಶಾವಿಗೆ ರೆಡಿ ಆಗಿದೆ. ಆ್ಯಂಡ್ ದೆನ್ ಅದ್ರ ಜೊತೆಗೆ ನಲ್ಲಿಕಾಯಿ ಚಟ್ನಿ ಇದೆ. ಸೊ ಅಮ್ಮ ನಲ್ಲಿಕಾಯಿ ಚಟ್ನಿ ಕೊಡ್ತಿದ್ದಾರೆ. ಸೊ ನೀವು ಕೂಡ ತೆಂಗಿನಕಾಯಿ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ಐ ಹೋಪ್ ನಿಮ್ಗೆ ಇವತ್ತು ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ ಬ್ರೇಕ್ಫಾಸ್ಟ್ದು. ಸೊ ಮಾಡ್ಕೊಂಡು ಟ್ರೈ ಮಾಡಿ ರುಚಿ ಹೇಗೆ ಬಂದಿತ್ತು ಅಂತ ಹೇಳಿ ತಿಳಿಸಿ ನನಗೆ. ಆ್ಯಂಡ್ ದೆನ್ ಮರೀದಿರಾ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಕಾಸ್ ಈ ಥರದ್ದು ಇನ್ನು ಮೆನಿ ರೆಸಿಪೀಸ್, ಕ್ವಿಕ್ ಆ್ಯಂಡ್ ಈಸಿ ರೆಸಿಪೀಸು ಅಮ್ಮ ತೋರಿಸ್ತಾರೆ. ಸೊ ಯೂಸ್ಫುಲ್ ಆಗುತ್ತೆ ಎಲ್ಲರಿಗೂ, ಟೈಮ್ ಕೂಡ ಹಾಗೆ ಸೇವ್ ಆಗುತ್ತೆ. ಆ್ಯಂಡ್ ದೆನ್ ಯಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್.